ಹರಿಸೋ ಶೃಂಗಾರ ಕಥೆಯಾಯಿತು ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಅನನದಾರು ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಅನನದಾರೆ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ. ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ಸಾ ಧನಿ ಸನಿ ದ ಮಗ ಸ ಸಮಗಮ ಗಾಮ ಧನಿ ಸ ಸಗ ಸನಿ ನಿ ಸನಿ ದ ಧನಿ ದ ಮಮ ದ ಮ ಗಮ ಧನಿ ಸ ಗಮ ಧನಿ ಸ ಗಮ ಧನಿ ಏನಿ ಮಹಾನಂದವೇ ಓ ಭಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ. ರುಕ್ಮಿಣಿ ಏನಿ ಋತ ಮೋದ ಏನಿ ಜೀವನ್ಮದ ಏನಿ ಮೌನದ ನಾದ ಏನಿ ವಿನೋದ. ರುಕ್ಮಿಣಿ ಏನಿ ಋತ ಮೋದ ಏನಿ ಮೌನದ ನಾದ ಏನಿ ಜೀವನ್ಮದ ಏನಿ ವಿನೋದ ಏನಿ ಮಹಾನಂದವೇ ಓ ಭಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ. ರುಕ್ಮಿಣಿ ನಾನಾ ರಾಗದ ನಾನಾ ಸ್ವರಗಳ ನಾನಾ ಪದಲಯ ಪದಲಯ ನಾರ್ತನದಿ. ರುಕ್ಮಿಣಿ ನಾನಾ ರಾಗದ ನಾನಾ ಭಾವದ ನಾನಾ ಸ್ವರಗಳ ಪದಲಯ ನಾರ್ತನದಿ ಆನಂದದ ಸುದಯ ಬೀರುವ ಸುಂದರಿ. ರುಕ್ಮಿಣಿ ಆನಂದದ ಸುದಯ ಬೀರುವ ಸುಂದರ ಮಧು ಮಾಧುರಿ ಸುರ ಸುಂದರಿ ಸುಗುಣಾಕರಿ ಮಧು ಮಾಧುರಿ ಸುರ ಸುಂದರಿ ಸುಗುಣಾಕರಿ ಮಧುರ ತರಂಗ ಸುನಾದ ಬೀರು ಮಧುರ ತರಂಗ ಸುನಾದ ಬೀರು ಏನಿ ಮಹಾನಂದವೇ ಓ ಭಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ. ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲು ಹೇಳಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು. ರುಕ್ಮಿಣಿ ಸ್ವಾಮಿ ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಯುದ್ಧವಿಂದು ಅವಶ್ಯಕ. ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿಯವರೆಗೂ ಎಲ್ಲಿಯೂ ನಡೆಯದ ಅಚಿಂತ್ಯ ತ್ಯಾಕಾಂಡ. ಒಂದು ಕಡೆ ಪಾಂಡವರ 7 ಅಕ್ಷೋಡಿ ಸೈನ್ಯದಳ, ಮತ್ತೊಂದು ಕಡೆ ಕೌರವರ 11 ಅಕ್ಷೋಡಿ ಸೈನ್ಯದಳ. ರುಕ್ಮಿಣಿ ಸ್ವಾಮಿ ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ನಾ ಬೇರೆ ಕಾಣೆ. ಯುದ್ಧ ಯುದ್ಧ ಪ್ರಪಂಚದ ಪ್ರಳಯ ಅಸೀಮ ಧ್ವಂಸ ಪ್ರೇಯಸಿ. ರುಕ್ಮಿಣಿ ಸ್ವಾಮಿ ಪ್ರೇಮ ಮೂರ್ತಿಯ ಬರೆಯ ನಮವೇದು ವಿಫಲವಾಯಿತೆ. ರುಕ್ಮಿಣಿ
ಆರಿಣಿ ಕಾಂತೆ ಪಾಪ ಆರಿಣಿ ರುಕ್ಮಿಣಿ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ರುಕ್ಮಿಣಿ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂರಿತೆ ಕಾಂತೆ ಪ್ರೇಮ ಪೂರಿತೆ ಪ್ರೇಮ ಪೂರಿತೆ ಪ್ರೇಮ ಪೂರಿತೆ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲಿಕ್ಕೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಾರದೆ? ರುಕ್ಮಿಣಿ, ಸ್ವಾಮಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವನು. ರುಕ್ಮಿಣಿ, ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ಬೆಳೆದು ದರ್ಶನ, ವಿಜ್ಞಾನ, ರಾಜನೀತಿ, ಅನರ್ಘ್ಯ ಫಲಪುಷ್ಪಗಳು ಈ ಜಗತ್ತಿಗೆ ಕೊಡುವುದು ಪ್ರೇಯಸಿ. ರುಕ್ಮಿಣಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲದು. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಸ್ವಾಮಿ, ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯುಕೂಪದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅಂಗವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯವರ್ತಕೀಗ ಅಂತಹ ವ್ಯವಸ್ಥೆ ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮುಕ್ತರಾದ ಶತ್ರುಗಳ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿಸಿ ಅಧರ್ಮದ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರುಕ್ಮಿಣಿ, ಅದನ್ನು ಸಂಪೂರ್ಣವಾಗಿ ನಾಶಪಡಿಸಿದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಯುದ್ಧವನ್ನು ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಪ್ರಯತ್ನಿಸಿ. ಈ ಘೋರ ಹತ್ಯಾಕಾಂಡ ನಿಲ್ಲಲಿ. ರುಕ್ಮಿಣಿ, ಸ್ವಾಮಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವನು. ಆದರೂ ಈ ನನ್ನ ಕಡೆಯ ಪ್ರಯತ್ನವು ವಿಫಲವಾಗುವುದು ಪ್ರೇಯಸಿ. ರುಕ್ಮಿಣಿ, ಶೇಷ ಶಯನ ನಿನ್ನ ಮನಭಾವರ ಧರ್ಮದ
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ರುಕ್ಮಿಣಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯಿ ರುಕ್ಮಿಣಿ ಮಂದರ ಗಿರಿಧರ ನರಸಿದಯಾಮಯಿ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ರುಕ್ಮಿಣಿ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಪರಿಮಳವ ಧರಿಸಿ ಮಂದಹಾಸದಿಂದೆನ್ನ ವರಿಸಿ ರುಕ್ಮಿಣಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದೆನ್ನ ವರಿಸಿ ಮನ ಮಂದಿರದಳು ನೆಲೆಸಿ ಮಂದಿರದಳು ನೆಲೆಸಿ ಪ್ರಳಯಾನಂದದ ತಣಿರಸ ಬೀರುವ ರುಕ್ಮಿಣಿ ಪ್ರಳಯಾನಂದದ ತಣಿರಸ ಬೀರುವ ಚೆಲುವಿನ ತಾರೆಯ ಬಲವನ್ನು ತೋರೆಯ ನಿಲುಪು ನೀಲಾಂಬರಿ ಚೆಲುವಿನ ತಾರೆಯ ಬಲವನ್ನು ತೋರೆಯ ನಿಲುಪು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯಿ ರುಕ್ಮಿಣಿ ಮಂದರ ಗಿರಿಧರ ನರಸಿದಯಾಮಯಿ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ರುಕ್ಮಿಣಿ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ರಾಜ್ಯ ಭಾರ ರಚನೆಯಂತೆ ಹೋದೋ ಪರಮಂತ್ರಿ ಶೇಖರನೇ
ವರಮಂತ್ರಿ ಶೇಖರನೇ ಮಹಾಪ್ರಭು. ಜಾತಿ ಭೇದಗಳಿಲ್ಲ ನನ್ನದಿ ಚಾತುರ್ಯದಿಂದ ಮಂತ್ರಿ ಮಹಾಪ್ರಭು. ಜಾತಿ ಭೇದಗಳಿಲ್ಲ ನನ್ನದಿ ಚಾತುರ್ಯದಿಂದ ನೀತಿ ಮಾರ್ಗವ ಬಿಡದ ಪ್ರಜೆಗಳು ಮಹಾಪ್ರಭು. ನೀತಿ ಮಾರ್ಗವ ಬಿಡದ ಪ್ರಜೆಗಳು ಲೀಲೆಯಿಂದ ಬಾಳುತ್ತಿರುವರೆ ರಾಜ್ಯಭಾರ ರಚನೆಯಂತಿರುವುದು ವರಮಂತ್ರಿ ಶೇಖರನೇ ಮಂತ್ರಿ. ಮಹಾಪ್ರಭು. ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದಿರುವರೆ ಅದನ್ನು ತಿಳಿಸಿ. ವಿಜ್ಞಾಪಿಸಿದರು ಮಹಾಪ್ರಭು. ರಾಜಿಸುವರಗಿಲ ಜನರು ರಾಜಧರ್ಮ ಮೀರದಂತೆ. ಮಹಾಪ್ರಭು. ಅಂದ್ರೆ ರಾಜಿಸುವರಗಿಲ ಜನರು ರಾಜಧರ್ಮ ಮೀರದಂತೆ. ರಾಜ ರಾಜ ಪೂಜ ಪದಸ. ಮಹಾಪ್ರಭು. ಅಂದ್ರೆ ರಾಜ ರಾಜ ಪೂಜ ಪದಸ ರಾಜಧರ್ಮ ಮೀರದಂತೆ. ರಾಜಿಸುವರಗಿಲ ಜನರು ರಾಜಧರ್ಮ ಮೀರದಂತೆ. ರಾಜ ರಾಜ ಪೂಜ ಪದಸ ರಾಜ ರಾಜ ಪೂಜ ಪದಸ ರಾಜಿಸುವರಗಿಲ ಜನರು ರಾಜಧರ್ಮ ಮೀರದಂತೆ. ಸತ್ಯ ಬಿಡದೆ ಪ್ರಜೆಗಳೆಲ್ಲರೂ ಸತ್ಯದಿಂದ ಸುಖದಿ ಬಾಳ್ವರು. ಮಹಾಪ್ರಭು. ಅಂದ್ರೆ ಸತ್ಯ ಬಿಡದೆ ಪ್ರಜೆಗಳೆಲ್ಲರೂ ಸತ್ಯದಿಂದ ಸುಖದಿ ಬಾಳ್ವರು. ರಾಜ ರಾಜ ಪೂಜ ಪದಸ. ಮಹಾಪ್ರಭು. ಅಂದ್ರೆ ರಾಜ ರಾಜ ಪೂಜ ಪದಸ ರಾಜಧರ್ಮ ಮೀರದಂತೆ. ರಾಜಿಸುವರಗಿಲ ಜನರು ರಾಜಧರ್ಮ ಮೀರದಂತೆ. ಮಹಾಪ್ರಭು. ಮಂತ್ರಿ ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಂದರು ಸುಖ ಸಂತೋಷದಿಂದಿರು. ಮತ್ತೇನಪ್ಪಣೆ? ಬೇಷ್ ಬಹಳ ಸಂತೋಷ ಆಯ್ತು. ಈ ಪೀಠದಲ್ಲಿ ಮಣಿಸಿ. ಸೈನ್ಯಾಧೀಶರೇ ಮಹಾಪ್ರಭು. ವಿವರ ಪೇಳು ದಳಪ ಸೈನ್ಯದ ವಿವರ ಪೇಳು ದಳಪ ಸೈನ್ಯದ ವಿವರ ಪೇಳು ದಳಪ. ಸೈನ್ಯಾಧೀಶರೇ ವಿವರ ಪೇಳು ದಳಪ ಸೈನ್ಯದ ವಿವರ ಪೇಳು ದಳಪ ಸೈನ್ಯದ ವಿವರ ಪೇಳು ದಳಪ. ಮಂತ್ರಿ ಮಾಡಬೇಡ ದಂಡುದಳ ಚಂಡ ಪ್ರಚಂಡದಿ ಕಾರ್ಯವನೆಸಿಗೆ. ಸೈನ್ಯಾಧೀಶರೇ ಮಂತ್ರಿ ಮಾಡಬೇಡ ದಂಡುದಳ ಚಂಡ ಪ್ರಚಂಡದಿ ಕಾರ್ಯವನೆಸಿ ಧೈರ್ಯದಿ ನಡೆಸಿರಿ ಸೈನ್ಯವನ್ನೆಲ್ಲ. ಧೈರ್ಯದಿ ನಡೆಸಿರಿ ಸೈನ್ಯವನ್ನೆಲ್ಲ. ವಿವರ ಪೇಳು ದಳಪ ಸೈನ್ಯದ ವಿವರ ಪೇಳು ದಳಪ ಸೈನ್ಯದ ವಿವರ ಪೇಳು ದಳಪ. ಸೈನ್ಯಾಧೀಶರೇ ಮಹಾಪ್ರಭು. ನಮ್ಮ ರಾಜ್ಯದ ಸೈನ್ಯವು ಯಾವ ರೀತಿಯಲ್ಲಿ ಇರೋದು ಅದನ್ನು ತಿಳಿಸಿ. ವಿಜ್ಞಾಪಿಸೋಣ ಮಹಾಪ್ರಭು. ಗೋಪಾಲನ ಸಣ್ಣದ ಪರಿಯನು ಸಣ್ಣದ ಪರಿಯನು ಏಳೈ ಗೋಪಾಲನ.
ಮಹಾಪ್ರಭು ಸೈನ್ಯಾಧ್ಯಕ್ಷರೇ, ನಮ್ಮ ಶತ್ರುಗಳ ಹಿಡಿದು ಬಡಿದು ತಲೆ ಕತ್ತರಿಸಿ ನಮ್ಮ ಶತ್ರುಗಳ ಹಿಡಿದು ಬಡಿದು ರಕ್ತ ಕತ್ತನೆ ಕತ್ತರಿಸಿ ಹದಮಲ ಉದರವ ಉದರಿಸಿ ಬರದು ಹದಮಲ ಉದರವ ಉದರಿಸಿ ಬರದು ಕೇಳೈ ಭೂಪಾಲಕ ಧೈರ್ಯದ ಬಲಿಯನ್ನು ಧೈರ್ಯದ ಬಲಿ ಕೇಳೈ ಭೂಪಾಲಕ ನಮ್ಮ ಶತ್ರುಗಳ ಹಿಡಿದು ಬಡಿದು ಮಹಾಪ್ರಭು ಸೈನ್ಯಾಧ್ಯಕ್ಷರೇ, ನಮ್ಮ ಶತ್ರುಗಳ ಹಿಡಿದು ಬಡಿದು ರಕ್ತದ ಕತ್ತನೆ ಕತ್ತರಿಸಿ ಹದಮಲ ಉದರವ ಉದರಿಸಿ ಬರದು ಹದಮಲ ಉದರವ ಉದರಿಸಿ ಬರದು ಕೇಳೈ ಭೂಪಾಲಕ ಮಹಾಪ್ರಭು ಸೈನ್ಯಾಧಿಕಾರಿ, ವಂಶದ್ರೋಹಿಗಳ ಧ್ವಂಸ ಮಾಡುವೆ ಮಹಾಪ್ರಭು ಸೈನ್ಯಾಧಿಕಾರಿ, ವಂಶದ್ರೋಹಿಗಳ ಧ್ವಂಸ ಮಾಡುವೆ ಚಿಂತೆಯಿಲ್ಲದೆ ಜಗದೊಳಗೆ ಹದಮಲ ಉದರವ ಉದರಿಸಿ ಬರದೋಳು ಮಹಾಪ್ರಭು ಸೈನ್ಯಾಧಿಕಾರಿ, ಹದಮಲ ಉದರವ ಉದರಿಸಿ ಬರದು ಕೇಳೈ ಭೂಪಾಲಕ ಧೈರ್ಯದ ಬಲಿಯನ್ನು ಧೈರ್ಯದ ಬಲಿ ಕೇಳೈ ಭೂಪಾಲಕ ಮಹಾಪ್ರಭು ಸೈನ್ಯಾಧಿಕಾರಿ, ನಮ್ಮ ಸೈನ್ಯಾಧೀಶರು ಜಯವನ್ನು ಪಡೆದು ಸುಖ ಸಂತೋಷದಿಂದಿರುವರು ಮಧ್ಯಾಹ್ನ ಪಡೆ ಬೇಸ್, ಬಹಳ ಸಂತೋಷವಾಯಿತು. ಈ ಪೀಠದಲ್ಲಿ ಮನ್ನಿಸುವೆ. ಆಗಬಹುದು ಮಹಾಪ್ರಭು ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರ್ಯರು ತರೆಯೊಳಗೆ ಸರಿಸಬರು. ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರ್ಯರು ತರೆಯೊಳಗೆ ಸರಿಸಮರು. ಸಡಗರದಿಂದಲೇ ಪ್ರಜೆಗಳ ಪಾಲಿಪ, ಸಡಗರದಿಂದಲೇ ಪ್ರಜೆಗಳ ಪಾಲಿಪ, ಸತ್ಯದಿಂದಲೇ ಬಾಳುವೆ ನಾನು, ಸತ್ಯದಿಂದಲೇ ಬಾಳುವೆ ನಾನು, ಕರುಣೆಯದಿಂದಲೇ ಬಾಳಿರಿ ನೀವು, ಕರುಣೆಯದಿಂದಲೇ ಬಾಳಿರಿ ನೀವು. ಮಂತ್ರಿವಾರ್ಯರೇ ಸಂತಸವೇ, ಮಂತ್ರಿವಾರ್ಯರೇ ಸಂತಸವೇ, ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು ತೆರೆಯೊಳಗೆ ಸರಿಸಬರು. ಸೇನಾಧಿಕಾರಿ, ಮಹಾಪ್ರಭು ಬಹುಮುಖ ಶೌರ್ಯವ ತೋರುತ್ತ ಬೇಗ. ಸೇನಾಧಿಕಾರಿ, ಮಹಾಪ್ರಭು ಬಹುಮುಖ ಶೌರ್ಯವ ತೋರುತ್ತ ಬೇಗ, ಶತ್ರು ಪಡೆಗಳನ್ನು ಚದುರಿಸಿ ಬೇಗ. ಸೇನಾಧಿಕಾರಿ, ಮಹಾಪ್ರಭು ಶತ್ರು ಪಡೆಗಳನ್ನು ಚದುರಿಸಿ ಬೇಗ, ಧೈರ್ಯದಿ ನಡೆಸಿರಿ ಸೈನ್ಯವನ್ನೆಲ್ಲ, ಧೈರ್ಯದಿ ನಡೆಸಿರಿ ಸೈನ್ಯವನ್ನೆಲ್ಲ. ದಂಡನಾಯಕರೇ ಸಂತಸವೇ, ದಂಡನಾಯಕರೇ ಸಂತಸವೇ, ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು ತರೆಯೊಳಗೆ ಸರಿಸಬರು. ಭುಜಬಲ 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 ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು ತರೆಯೊಳಗೆ ಸರಿಸಬರು. ಬೇಸ್, ಬಹಳ ಸಂತೋಷವಾಯಿತು. ನಿಮ್ಮಂತ ಮಂತ್ರಿಯು ಹಾಗೂ ನಿಮ್ಮಂತ ಸೈನ್ಯಾಧೀಶರು ನಮ್ಮ ರಾಜ್ಯದಲ್ಲಿರುವಾಗ ನನಗೂ ನನ್ನ ರಾಜ್ಯಕ್ಕೂ ಕುಂದು ಕೊರತೆಗಳೆಂದರೇನು? ನಿಮ್ಮ ನಿಮ್ಮ ಕಾರ್ಯದಲ್ಲಿ ನಿರಂತರಾಗಿರಿ. ಮಹಾರಾಜರಿಗೆ ಜಯವಾಗಲಿ. ಚಾರನೆ, ಸಮಾಚಾರವೇನು? ದುರ್ಯೋಧನ ಸಾರ್ವಭೌಮರು ಆಗಮಿಸುತ್ತಿರುವರು. ಏನು, ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಬರುತ್ತಿರುವರೆ? ಹಾಗಾದರೆ ಈ ಸಭೆಗೆ ಬಹಳ ಗೌರವದಿಂದ ಕರೆತನ್ನಿ. ಗುರುದೇವ ನಮಸ್ಕರಿಸುವೆನು. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಹೌದು ಗುರುದೇವ. ಯಾರಲ್ಲಿ ರಾಜನ ತಕೆಯನ್ನು ಬರಮಾಡಿ.
ಅಂದದ ಶಿಲೆಯರೆಡು ಆ, ಅಂದದ ಶಿಲೆಯರೆಡು ನಲಿದಾಡಿದೆ ಅದರ ಅಲೆ, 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 ತೆಗೆಯರೆ. ಮೋಹಿನಿ ಎನ್ನುವುದು ಇವಳ ಸರಳವೇ ಮನಮೋಹ ಗೆಲ್ಲುವಲ್ಲವೇ ಮೋಹಿನಿ ಎನ್ನುವುದು ಇವಳ ಸರಳವೇ ಮನಮೋಹ ಗೆಲ್ಲುವಲ್ಲವೇ ನಾಯಕನೇ ನಿನಗೆ ಈ ಹೂವಲ್ಲವೇ ನಾಯಕನೇ ನಿನಗೆ ಈ ಹೂವಲ್ಲವೇ ನಾಯಕನೇ ನಿನಗೆ ಈ ಹೂವಲ್ಲವೇ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ ಅಂದದ ಶಿಲೆಯರೆಡು ನಲಿದಾಡಿದೆ ನಲಿದಾಡಿದೆ ದುರ್ಯೋಧನ, ಗುರುದೇವ ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ? ಆಗ ನನ್ನಲ್ಲಿ ಬರುವ ಸಮಾಚಾರವೇನು? ಗುರುದೇವ, ಪಾಂಡವರಿಗೂ ನಮಗೂ ಗರೀಬ ಕಾಳ್ಗಿಚ್ಚಿನಂತೆ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ಅರ್ಜುನನು ಕೃಷ್ಣನ ಸಹಾಯವನ್ನು ಹೊಂದಿರುವನು. ಅದನ್ನು ತಿಳಿದ ಬಳಿಕ ನಾನು ನಿಮ್ಮ ಬಳಿಗೆ ಬಂದಿರುವೆನು. ಕುರುಕ್ಷೇತ್ರದ ಯುದ್ಧವನ್ನು ಜಯಿಸಿ ನನ್ನ ಮನೋಇಷ್ಟವನ್ನು ನೆರವೇರಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆನು ಗುರುದೇವ. ದುರ್ಯೋಧನ, ನೀನಿನ್ನು ಭಯಪಡಬೇಡ. ನಮ್ಮ ಅಕ್ಷಾಣಿ ಸೈನ್ಯವನ್ನು ನಿನ್ನ ಪಕ್ಷ ವಹಿಸುವೆನು. ನೀನಿನ್ನು ನಡೆ. ಆಗಲಿ ಗುರುದೇವ, ನಾನಿನ್ನ ಬರುವೆನು. ಪಾಂಡವರಂತೆ ಪಾಂಡವರು ಎಲ್ಲವೋ ದ್ವಿತೀಯ ಪಾಂಡವ ಉಕ್ಕಿ ಹರಿಯುವ ಭೀಕರ ಸಮರಾಂಗಣದಲ್ಲಿ ಈ ನನ್ನ ಗದೆಯು ನಿನ್ನ ಒಡಲನ್ನು ಸೀಳಲು ಸದಾ ಸಿದ್ಧವಾಗಿರುವುದು. ಹಸ್ತಿನಾವತಿಯ ರತ್ನ ಸಿಂಹಾಸನ ಸದಾ ನನ್ನ ಹದಿರದಲ್ಲೇ ಇರಬೇಕು. ಹಸ್ತಿನಾವತಿಯ ಮಣಿಮುಕುಟವು ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇದೆಲ್ಲವೂ ಫಲಿಸಬೇಕಾದರೆ ಕಾದು ನೋಡಬೇಕು ಕುರು ಪಾಂಡವರ ಭೀಕರ ಸಂಗ್ರಾಮ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ದಂತ ಮಾಡಿ ಬಿಡುವ ನಾನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ದಂತ ಮಾಡಿ ಬಿಡುವ ನಾನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಷ್ಮಖ್ಯಾತ ದ್ರೋಣ ಅಶ್ವತ್ಥಾಮರು ಕಲ್ಯಸ ಗುಣಿ ಸೈನ್ಯವಾದಿ ವೀರ ಯೋಧರು. ಭೀಷ್ಮಖ್ಯಾತ ದ್ರೋಣ ಅಶ್ವತ್ಥಾಮರು ಕಲ್ಯಸ ಗುಣಿ ಸೈನ್ಯವಾದಿ ವೀರ ಯೋಧರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಮನನ್ನು ಸೈಲಿ ಬಿಡುವ ಎನ್ನ ತಮ್ಮನು, ಭಕ್ತರ ಸಿರಾರಿಸುವ ವೀರಗನ್ನನು. ಭೀಮನನ್ನು ಸೈಲಿ ಬಿಡುವ ಎನ್ನ ತಮ್ಮನು, ಭಕ್ತರ ಸಿರಾರಿಸು ವೀರಗನ್ನನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಭೀಮನನ್ನು ಸೈಲಿ ಬಿಡುವ ಎನ್ನ ತಮ್ಮ
ಸಜ್ಜನರೆಲ್ಲರೂ ದುರ್ಜನ ತೆರದಲ್ಲಿ ಸಜ್ಜನರೆಲ್ಲರೂ ದುರ್ಜನ ತೆರದಲ್ಲಿ ಮಾಯಾ ಪಾಶಕ್ಕೆ ಬಲಿಯಾಗಿ ಹರೋ ಮಾಯಾ ಪಾಶಕ್ಕೆ ಬಲಿಯಾಗಿ ಹರು ಸತ್ಯವಂತರಿಗೆಲ್ಲ ಅಜ್ಞಾನದ ಮದವೇರಿ ಧರ್ಮಶೀಲರಿಗೆಲ್ಲ ಅಜ್ಞಾನದ ಮದವೇರಿ ಧರ್ಮ ಕಾರ್ಯಗಳೆಲ್ಲ ಬಯಲಾಗುತ್ತಿಯವು ಧರ್ಮ ಕಾರ್ಯಗಳೆಲ್ಲ ಬಯಲಾಗುತ್ತಿಹವು ಮೋಹಾಂಧಕಾರದಳು ಘನಮಾನವ ಜನ್ಮವು ಕುಣಿಯುತ್ತಲಿರುವುದು ಮೋಹಾಂಧಕಾರದಳು ಮೋಹಾಂಧಕಾರದಳು ದುರ್ಯೋಧನನು ಅಣ್ಣನನ್ನು ಯುದ್ಧಕ್ಕೆ ಆಹ್ವಾನಿಸಿರುವನು ಅಣ್ಣನಾದರೂ ಹಲಾಯುಧವನ್ನು ಹಿಡಿದು ನಿಂತರೆ ರಣರಂಗದಲ್ಲಿ ಆತನನ್ನು ಜಯಿಸುವ ವೀರರು ಶೂರರು ಯಾರಿರುವರು? ಅದಕ್ಕಾಗಿ ನಾನೊಂದು ಉಪಾಯವನ್ನು ಮಾಡುವೆನು. ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಆ ಗೋವು ಅಣ್ಣನಿಂದಲೇ ಪ್ರಾಣ ಬಿಡುವಂತೆ ಮಾಡುವೆನು. ಆಗ ಅದರ ಪರಿಹಾರಕ್ಕಾಗಿ ಅಣ್ಣನು ನನ್ನ ಸಹಾಯಕ್ಕೆ ಬಂದೇ ಬರುವನು. ಯೋಗಮಾಯೆ ಜಾಗೃತಳಾಗು. ಪಶುರೂಪವನ್ನು ಧರಿಸಿ ಅಣ್ಣನನ್ನು ಹಿಂಬಾಲಿಸು. ಏನಿದು? ಯಾವುದೋ ಗೋವು ಉದ್ಯಾನವನ್ನು ಹಾಳು ಮಾಡುತ್ತಿರುವುದಲ್ಲ. ಇದರಲ್ಲಿ ಒಂದು ಕಲ್ಲಿಂದ ಹೊಡೆದು ನೋಡುವೆನು. ಶಿವ ಶಿವ, ಎಂತ ಘೋರ ಘಟನೆ ಆಯಿತು. ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಗೋವು ಪ್ರಾಣವನ್ನೇ ಬಿಟ್ಟಿತ್ತಲ್ಲ. ಶಿವ ಶಿವ. ಅಕಟ ಕಟ ಗೋ ಅಧ್ಯಯ ಮಾಡಿ ದೋಷಕ್ಕೆ ಗುರಿಯಾದೆ, ಅಯ್ಯೋ ಪಾಪಕ್ಕೆ ಒಳಗಾದೆ. ಶಿವ ಶಿವ. ಅಕಟ ಕಟ ಗೋ ಅಧ್ಯಯ ಮಾಡಿ ದೋಷಕ್ಕೆ ಗುರಿಯಾದೆ, ಅಯ್ಯೋ ಪಾಪಕ್ಕೆ ಒಳಗಾದೆ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪವ ಹರಿಸುವ ಬಗೆಯ ಕೊಂದ ಪಾಪವ ಹರಿಸುವ ಬಗೆಯ ಕಾಣೆನು ಈ ಜಗದಿ, ಅಯ್ಯೋ ಕಾಣೆನು ಈ ಜಗದಿ. ಅಕಟ ಕಟ ಗೋ ಅಧ್ಯಯ ಮಾಡಿ ದೋಷಕ್ಕೆ ಗುರಿಯಾದೆ, ಅಯ್ಯೋ ಪಾಪಕ್ಕೆ ಒಳಗಾದೆ. ಶಿವ ಶಿವ. ಇಂದಿನ ಜನ್ಮದ ಕರ್ಮದ ಫಲವೋ ಮುಂದಿನ ಜನ್ಮದ ಪಾಪವಿದೋ. ಶಿವ ಶಿವ. ಇಂದಿನ ಜನ್ಮದ ಕರ್ಮದ ಫಲವೋ ಮುಂದಿನ ಜನ್ಮದ ಪಾಪವಿದೋ. ಕೊಂದ ಪಾಪವ ಹರಿಸುವ ಬಗೆಯ ಶಿವ ಶಿವ. ಕೊಂದ ಪಾಪವ ಹರಿಸುವ ಬಗೆಯ ಕಾಣೆನು ಈ ಜಗದಿ, ಅಯ್ಯೋ ಕಾಣೆನು ಈ ಜಗದಿ. ಅಕಟ ಕಟ ಗೋ ಅಧ್ಯಯ ಮಾಡಿ ದೋಷಕ್ಕೆ ಗುರಿಯಾದೆ, ಅಯ್ಯೋ ಪಾಪಕ್ಕೆ ಒಳಗಾದೆ. ಶಿವ ಶಿವ, ಎಂತ ಘೋರ ಘಟನೆ ಆಯಿತು. ಕೃಷ್ಣ ಕೃಷ್ಣ. ಅಣ್ಣ
ಅಣ್ಣ ನಮಸ್ಕರಿಸುವೆನು ಅಣ್ಣ. ಕೃಷ್ಣ ನಿನಗೆ ಮಂಗಳವಾಗಲಿ. ಅಣ್ಣ, ಈ ದಿವಸ ನಿನ್ನ ಮುಖ ಕಮಲವು ಹೀಗೆ ಕುಂದಿರಲು ಕಾರಣವೇನಣ್ಣ? ಕೃಷ್ಣ, ನಾನು ಉದ್ಯಾನದಲ್ಲಿರುವಾಗ ಒಂದು ಹಸುವು ಉದ್ಯಾನವನ್ನು ಹಾಳು ಮಾಡುತ್ತಿತ್ತು. ನಾನು ಸುಮ್ಮನೆ ಇರದೆ ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಗೋವು ಪ್ರಾಣವನ್ನೇ ಬಿಟ್ಟಿತ್ತು. ಈ ಹತ್ಯ ಪಾಪ ನಿವಾರಣೆ ಉಪಾಯ ತಿಳಿಸು ಕೃಷ್ಣ. ಏನು ಅಣ್ಣ, ಗೋಹತ್ಯೆಯನ್ನು ಮಾಡಿರುವೆಯಾ? ಶಿವ ಎಂತಹ ಕಾರ್ಯವನ್ನು ಮಾಡಿರುವೆ ಗೊತ್ತಾ ಅಣ್ಣ? ಅಣ್ಣ, ಇದರ ಪರಿಹಾರಕ್ಕಾಗಿ ನನ್ನಲ್ಲಿ ಒಂದು ಉಪಾಯವಿರುವುದು. ನಾನು ಹೇಳಿದಾಗೆ ಮಾಡುವೆಯಾ? ಅದೇನು ಹೇಳು ಕೃಷ್ಣ, ನೀನು ನುಡಿದಂತೆ ನಡೆಯುವೆನು. ಅಣ್ಣ, ಇಂದಿನಿಂದ 21 ದಿನಗಳ ಕಾಲ ಭೂ ಪ್ರದಕ್ಷಿಣೆಯನ್ನು ಮಾಡಿ ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿದರೆ ಗೋಹತ್ಯ ಪರಿಹಾರವಾಗುವುದೆಂಬು ಶಾಸ್ತ್ರವಿರುವುದು ಅಣ್ಣ. ಹಾಗೆ ಮಾಡುವೆಯಾ? ಖಂಡಿತ ಕೃಷ್ಣ, ಹಾಗೇ ಮಾಡುವೆನು. ಹಾಗಾದರೆ ನಾನು ಈಗಲೇ ಭೂಪ್ರದಕ್ಷಿಣೆ ಯಾತ್ರೆಗೆ ಹೋವೆನು. ಆದರೆ ನೀನು ರಾಜಕಾರಣದಲ್ಲಿ ಬಹಳ ಎಚ್ಚರಿಕೆಯಿಂದ ಇರು ಕೃಷ್ಣ. ಅಣ್ಣ, ರಾಜ್ಯದ ವಿಚಾರ ನಿನಗೆ ಯಾಕಣ್ಣ? ಅದಕ್ಕಾಗಿಯೇ ನಾನಿಲ್ಲವೇ, ನೀನಿನ್ನು ನಡೆ ಅಣ್ಣ. ಅಣ್ಣ, ಸ್ವಲ್ಪ ತಾಳು ಕೃಷ್ಣ. ಈಗ ತಾನೇ ದುರ್ಯೋಧನನಿಗೆ ಯುದ್ಧಕ್ಕೆ ಸಹಾಯ ಮಾಡುವೆ ಎಂದು ಈಗ ನೀನು ಭೂಪ್ರದಕ್ಷಿಣೆಗೆ ಹೊರಟರೆ ಇನ್ನನ್ನು ನಿನ್ನನ್ನೇ ನಂಬಿಕೊಂಡಿರುವ ಆ ದುರ್ಯೋಧನ ಗತಿ ಏನಾಗಬೇಕಣ್ಣ? ಕೃಷ್ಣ, ಪಾಂಡವರಿಂದ ಕೌರವರೇ ಮಣಿಯಲಿ, ಪಾಂಡವರಿಂದ ಕೌರವರೇ ಮಣಿಯಲಿ, ಕೌರವರಿಂದ ಪಾಂಡವರೇ ಮಣಿಯಲಿ. ನನಗೀಗ ಒದಗಿರುವ ಗೋಹತ್ಯ ಪಾಪ ನಿವಾರಣೆಯಾದರೆ ಸಾಕು, ನಾನಿನ್ನು ಬರುವೆನು. ನೀನು ನಡೆಯಣ್ಣ. ಅಣ್ಣನು 21 ದಿನ ಕಾಲ ಭೂ ಪ್ರದಕ್ಷಿಣೆ ಮಾಡಿಕೊಂಡು ಬರುವಷ್ಟರಲ್ಲಿ ಈ ಕುರುಕ್ಷೇತ್ರದ ಯುದ್ಧವನ್ನು ಸಮಾಪ್ತಿಗೊಳಿಸುವೆನು. ಮೊರೆಯ ಕೇಳು ಗೋಪಿಲೋಲ ಕೃಷ್ಣ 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 ಪರಮಾತ್ಮ ಎಲ್ಲಿರುವೆ ದೇವ?
ಕೃಷ್ಣ ಪರಮಾತ್ಮ, ಇನ್ನು ಈ ದ್ರೌಪದಿ ಅಣಿಯಲ್ಲಿ ಏನೇನನ್ನು ಬರೆದಿರುವೆ ದೇವ, ಏನೇನನ್ನು ಬರೆದಿರುವೆ. ಪಾಂಚಾಲಿ ಪಾಂಚಾಲಿ ಪಾಂಚಾಲಿ, ಇವಳೇಕೆ ಈ ರೀತಿ ಚಿಂತಾಮಗ್ನಳಾಗಿರುವಳು? ಪ್ರಿಯತಮೆ, ಏಕೆ ಚಿಂತಿಪೆ? ದೃಪದ ನಂದಿನಿ, ದುಗುಡ ಬಿಡು ಅಭಯ ಕೊಡು ಕಮಲ ನಂದಿನಿ. ಪ್ರಿಯ ಏಕೆ ಚಿಂತಿಪೆ? ದೃಪದ ನಂದಿನಿ. ಸಾಕು ನಿಲ್ಲಿಸಿ. ಪ್ರಿಯ ಏಕೆ ಚಿಂತಿಪೆ? ದೃಪದ ನಂದಿನಿ, ದುಗುಡ ಬಿಡು ಅಭಯ ಕೊಡು ಕಮಲ ನಂದಿನಿ. ಪ್ರಿಯ ಏಕೆ ಚಿಂತಿಪೆ? ದೃಪದ ನಂದಿನಿ. ದುರದಿ ದುರುಳ ಕುರುಪತಿಯ ತೊಡೆ ಮುರಿದು ಮುದ ಕರುವೆ. ಸಾಕು ನಿಲ್ಲಿಸಿ. ದುರದಿ ದುರುಳ ಕುರುಪತಿಯ ತೊಡೆ ಮುರಿದು ಮುದ ತರ ಕಡುಮದ ಒಂದು ರವರನು ವಧಿಸದ ಬಿಡೆ ರಣದಳು. ಕಡುಮದ ಒಂದು ರವರನು ವಧಿಸದ ಬಿಡೆ ರಣದಳು. ತೊಡೆದಟ್ಟೆ ಕುಡಿಗಟ್ಟೆ ಎದ ಮೆಟ್ಟಿ ನಿಲ್ಲುವೆ. ತೊಡೆದಟ್ಟೆ ಕುಡಿಗಟ್ಟೆ ಎದ ಮೆಟ್ಟಿ ನಿಲ್ಲುವೆ. ಪ್ರಿಯ ಏಕೆ ಚಿಂತಿಪೆ? ದೃಪದ ನಂದಿನಿ, ದುಗುಡ ಬಿಡು ಅಭಯ ಕೊಡು ಕಮಲ ನಂದಿನಿ. ಪ್ರಿಯ ಏಕೆ ಚಿಂತಿಪೆ? ದೃಪದ ನಂದಿನಿ. ವಿಪಿನವಾಸ ಭವನೆಯ ಮರೆವೆ ನಾಂ ತರುಣಿಯೇ. ನಾಚಿಕೆ ಆಗಬೇಕು. ಛೀ! ವಿಪಿನವಾಸ ಭವನೆಯ ಮರೆವೆ ನಾಂ ತರುಣಿಗೆ. ಕಪಟತನದ ವಂಚನೆ ಹೃದಯವನ್ನೇ ಸೀಳಿಗೆ. ಕಪಟತನದ ವಂಚನೆ ಹೃದಯವನ್ನೇ ಸೀಳಿಗೆ. ತೊಡೆತಟ್ಟೆ ಕೊಡಿಗೊಂಡು ಎಡಮೆಟ್ಟಿ ನಿಲ್ಲುವೆ. ತೊಡೆತಟ್ಟೆ ಕೊಡಿಗಟ್ಟೆ ಎಡಮೆಟ್ಟಿ ನಿಲ್ಲುವೆ. ಪ್ರಿಯ ಏಕೆ ಚಿಂತಿಪೆ? ದೃಪದ ನಂದಿನಿ, ದುಗುಡ ಬಿಡು ಅಭಯ ಕೊಡು ಕಮಲ ನಂದಿನಿ. ಪ್ರಿಯ ಏಕೆ ಚಿಂತಿಪೆ? ದೃಪದ ನಂದಿನಿ, ದೃಪದ ನಂದಿನಿ, ದೃಪದ ನಂದಿನಿ. ಸಹೋದರರಾದ ಭೀಮಾರ್ಜುನರ ಸಾಹಸದಿಂದಲೂ ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದಲೂ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದೆವು. ಈಗ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಶಾಂತಿ ಸಮರತೆಯಿಂದ ಪಡೆಯಬೇಕೆಂಬುದೇ ನನ್ನ ಅಭಿಮತ. ಸಹೋದರರೇ, ಇದಕ್ಕೆ ನಿಮ್ಮಗಳ ಅಭಿಮತ? ಶಾಂತಿ ಶಾಂತಿ ಶಾಂತಿ. ಇನ್ನು ಬಿಟ್ಟಿಲ್ಲವೇನಣ್ಣ ಈ ನಿಮ್ಮ ಹುಚ್ಚುತನದ ಭ್ರಾಂತಿ? ನಮ್ಮ ಐವರನ್ನು ಅರಗಿನ ಮನೆಯಲ್ಲಿಟ್ಟು ಸುಡಲತ್ತಿಸದಲ್ಲ ಆ ದುರುಳ ದುರ್ಯೋಧನ. ಒಂದು ಶಾಂತಿಯಿಂದ ಹೇಳಿರಿ. ಮಡದಿ ಪಾಂಚಾಲಿಯ ಮುಡಿಡಿದ ತಂದನಲ್ಲ ಆ ದುರುಳದ ಶಾಸನ. ಒಂದು ಶಾಂತಿಯಿಂದ ಹೇಳಿದೆ. ತುಂಬಿದ ರಾಜಸಭೆಯಲ್ಲಿ ಸರ್ವಕ್ಷಮ ಮಡದಿ ಪಾಂಚಾಲಿಯನ್ನು ಬಾ ನನ್ನ ತೊಡೆ ಮೇಲೆ ಕುಳಿತುಕೋ ಎಂದು ಕೈ ತೋರಿ ತೊಳೆದಟ್ಟಿಗಳಲ್ಲ ಆ ಹುಟ್ಟು ಕುರುಡನ ಮಗ ಕುಂದಿ ಕೌರವ. ಒಂದು ಶಾಂತಿಯಿಂದ ಹೇಳಿದಿರಿ. ಅಬ್ಬಾ, ಅವನಿಂದಾದ ಅಪಮಾನಗಳನ್ನು ನೆನೆಸಿಕೊಂಡರೆ ನನ್ನ ದೇಹವೇ ಕೆಂಡದಂತಾಗುವುದು. 13 ವರ್ಷಗಳಿಂದಲೂ ನಾವು ಪಟ್ಟ ಕಷ್ಟಗಳೇ ಸಾಕು. ಎಂದಿಗೆ ನಮಗೊದಗಿ ಬಂದಿರುವ ಮಹಾದುಗುಡವನ್ನು ಬಗೆಹರಿಸಿಕೊಳ್ಳುವೆವೋ ಅಂದು ನನಗೆ ಶಾಂತಿ ಸಮಾಧಾನ ಆಗ್ತದ. ಪರಮಾತ್ಮ, ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದದ್ದು ದೇವ, ಅಪಾರವಾದದ್ದು ಪರಮಾತ್ಮ. ಧರ್ಮನಂದನ, ಪರಮಾತ್ಮ, ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ಪರಮಾತ್ಮ? ಪರಮಾತ್ಮ, ಉಭಯತ್ತರು ಶಾಂತಿಯಿಂದ ಬಾಳುವುದು ಉಳಿತಲ್ಲವೇ ದೇವ? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ತುತ್ತಾಗಿಸಿ
ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಪರಮಾತ್ಮ ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ದೇವ. ಧರ್ಮನಂದನ, ಪರಮಾತ್ಮ ನಿನ್ನ ಅಭಿಪ್ರಾಯ? ಸಮರವನ್ನೊಲ್ಲೆನಯ್ಯ ಭೀಮಸೇನ. ಸಿರಿ ಸಂಪದದ ಮುರಹರಿ ಮೈಪನಾಗಿ ಪಾಪದ ವರಯ ಧರಿಸನಯ್ಯ. ತೀರದಲ್ಲಿ ಬಂಧು ಬಾಂಧವರ ರಕ್ತದಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂತು ಮುಂದೆ ಘೋರ ಹತ್ಯೆಯ ವೀಕ್ಷಿಸೆ ಸಹಿಪೆನೆ ದಿಟದಿ ತೆರಳು ಸಂದಿಗೆ ಆಪತ್ ಬಂದುವೆ. ಕರ ಮುಗಿದು ಬೇಡುವೆನು ಕೃಷ್ಣ. ಕೃಷ್ಣ ಪರಮಾತ್ಮ. ಧರ್ಮನಂದನ, ಕಾಳಗ ಗೈವುದು ಅಸಮತವೆನ್ನಗೆ. ಪರಮಾತ್ಮ. ಧರ್ಮನಂದನ, ಕಾಳಗ ಗೈವುದು ಅಸಮತವೆನ್ನಗೆ ಚಾಲಿಸಬೇಡೆಂದು ಬೇಡುವೆ ದೇವಾ. ಚಾಲಿಸಬೇಡೆಂದು ಬೇಡುವೆ ದೇವಾ. ಸಮರವು ಬೇಡವು ದೇವ ಓ ದೇವಾ. ಸಮರವು ಬೇಡವು ದೇವಾ. ಪರಮಾತ್ಮ. ಧರ್ಮನಂದನ, ಶಾಂತಿಯಿಂದಲೇ ರಾಜವ ಪಡೆವಾ. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ. ಧರ್ಮನಂದನ, ಶಾಂತಿಯಿಂದಲೇ ರಾಜವ ಪಡೆವಾ. ತಂಗಿ, ಶಾಂತಿಯಿಂದಲೇ ರಾಜವ ಪಡೆವ. ಅಂದವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ. ಸಮರದಿಂದ ಗಗುವ ಪಾಪವು ಏಕಮಗೆ. ಪರಮಾತ್ಮ. ಧರ್ಮನಂದನ, ಸಮರದಿಂದ ಧಗುವ ಪಾಪವು ಏಕಮಗೆ. ಸಮರವು ಬೇಡವು ದೇವ ಓ ದೇವ. ಸಮರವು ಬೇಡವು ದೇವ. ಕೃಷ್ಣ ಪರಮಾತ್ಮ. ಧರ್ಮನಂದನ, ನೀನಿನ್ನು ಆ ದುರ್ಯೋಧನನ ಬಳಿಗೆ ಹೋಗಿ ಸಂಧಾನ ಮಾಡಿಕೊಂಡು ಬರಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವನು ಪರಮಾತ್ಮ. ಧರ್ಮನಂದನ, ಪರಮಾತ್ಮ. ಸತ್ಪುರುಷ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ಪರಮಾತ್ಮ. ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದುದೇ ಸರಿ. ಇದಕ್ಕೆ
ನಿನ್ನ ಸಹೋದರರ ಅಭಿಮತ ಅಭಿಮತ ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಧರ್ಮನಂದನ, ತಂದೆ ಪಾಂಡು ಜನಕನಾಣೆ ವಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕನಾಣೆ ವಂದಿಸಿ ಬೇಡುವೆ ನಿನಗೆ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡಿ ಉದಕೆ ರಾಜ್ಯ ಅವನಪ್ಪನ ಆಸ್ತಿಯೇ. ಹೇಳು ಕೃಷ್ಣ. ಭೀಮಸೇನ, ಭಿಕ್ಷೆ ಬೇಡಿ ಉದಕೆ ರಾಜ್ಯ ಅವನಪ್ಪನ ಆಸ್ತಿ. ಸಮವಹಿಸಿ ದುಡಿದ ಕೊಪ್ಪಿದ ಕುರು ರಾಕ್ಷಸರ ಗರ್ವ ತೇಳುವ ಗದೆಯಳು. ಕೊಪ್ಪಿದ ಕುರು ರಾಕ್ಷಸರ ಗರ್ವ ತೇಳುವ ಗದೆಯಳು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಧರ್ಮಜನೆಂಬ ಗೊಡ್ಡ ಧರ್ಮದ ಕಟ್ಟು ರೋಲೋಕೋದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುಂದುಗ್ಗೋಣವೆಂದರೆ ಮಾತೃವೆಂಬ ಪಾಶ ನಮ್ಮನ್ನು ಮುಂದುಗ್ಗಲ ಬರುತ್ತಿಲ್ಲ. ಕಥೆ ಸುಡಬೇಕು ನಮ್ಮ ಎಡಿ ಜನ್ಮವನ್ನು. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತಾಯಿತು. ಇನ್ನು ಅರ್ಜುನ, ನಿನ್ನ ಅಭಿಮತ? ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಸುಡುತ್ತಿರುವೆ. ಆದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಬಿಡುತ್ತಿಲ್ಲ. ಛೇ, ನಮ್ಮ ಹೇಡಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತಾಯಿತು. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಈ ಅಣ್ಣನ ಮಾತಿಗೆ ತಲೆಬಾಗುವರು. ತಂಗಿ, ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೇ? ಅಣ್ಣ, ತಂಗಿ, ಏನೆಂದು ಹೇಳಲಿ? ಮಡದಿಗಾದ ಅಪಮಾನದ ಕಡೆ ಸ್ವಲ್ಪವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗೆ ಪ್ರಯತ್ನಿಸಿ ವಿಫಲವಾಗುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವು ನ್ಯಾಯಸಮ್ಮತ, ಲೋಕಸಮ್ಮತವೆಂದು ಹೇಗೆ ಹೇಳಲು ಸಾಧ್ಯ ಅಣ್ಣ? ಅಣ್ಣ ತಂಗಿ, ಹೀಗಿರುವಾಗ ಏನೆಂದು ಹೇಳಲಿ? ಧರ್ಮರಾಯ ಧರ್ಮವೆಂದು ಧರ್ಮ ಪತ್ನಿಯನ್ನೇ ಪಣವಾಗಿಟ್ಟು ಸೋತ ಧರ್ಮಪ್ರಭು ಇವರ ಅಭಿಪ್ರಾಯವು ನ್ಯಾಯಸಮ್ಮತ ಹಾಗೂ ಲೋಕಸಮ್ಮತ. ಇವರು ನನ್ನ ಪತಿ. ಓ ಭೀಮಸೇನ, ಬಂಡಿ ಕೂಳನ್ನು ತಿನ್ನುತ್ತಿದ್ದ ಭಂಡ ಮಗನನ್ನು ಕೊಲ್ಲಲು ಹೋಗಿ ಕೊನೆಗೆ ಅದೇ ಬಂಡಿ ಅನ್ನವನ್ನು ತಿಂದು ಬಕನನ್ನು ಕೊಂದದ್ದು ಬಹಳ ವಿಚಿತ್ರವಲ್ಲವೇ? ಸುಮ್ಮನೆ ಈಗ ದೆಡಿದು ಏಕೆ ನಿಂತಿರುವಿರಿ? ಇದನ್ನು ಬಿಸಿಟ್ಟು ನಿಮ್ಮ ಕೈಗಳಿಗೆ ಸೌಟನ್ನು ಹಿಡಿದು ಅಣ್ಣ. ತಂಗಿ, ಇನ್ನು ಇವರು ಪಾರ್ಥ, ಫಲ್ಗುಣ, ಶ್ವೇತವಾಹನ ಪರಶಿವನನ್ನು ಮೆಚ್ಚಿಸಿ ಪಾಶುಪತಾಸ್ತ್ರಗಳನ್ನು ಪಡೆದ ಮಹಾಶೌರ್ಯ. ಕೊನೆಗೆ ವಿರಾಟನ ಮನೆಯಲ್ಲಿ ತಜ್ಜುಂ ತಕಜುಂ ಎಂದು ನಾಟ್ಯಾಭ್ಯಾಸವನ್ನು ಮಾಡುತ್ತಿದ್ದ ನಾಟ್ಯಲೋಲ. ಸುಮ್ಮನೆ ಈ ಅಸ್ತ್ರ ಬಿಡಿದು ಏಕೆ ನಿಂತಿರುವಿರಿ? ಇದನ್ನು ಬಿಸಿಟ್ಟು ನಿಮ್ಮ ಕೈಗಳಿಗೆ ಬಳೆಗಳನ್ನು ತೊಟ್ಟಿಕೊಳ್ಳಿ. ಅಣ್ಣ, ಅಣ್ಣ, ಇವರು ಯಾರು ನನ್ನ ಪತಿಗಳಲ್ಲ, ಈ ಪಾಂಚಾಲಿಯ ಮೃತ್ಯು ಸ್ವರೂಪರು. ಅಣ್ಣ, ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಕಟ್ಟಿಕೊಳ್ಳಬೇಕಾದರೆ ನಿಮ್ಮೊಬ್ಬನ ಸಹಾಯವಿದ್ದರೆ ಸಾಕು. ನಾನೇ ಈ ರಣರಂಗದಲ್ಲಿ ನಿಂತು ರಣಚಂಡಿಯಂತೆ ಹೋರಾಡಿ ಆ ಕೌರವರನ್ನು ಸದೆಬಡಿದು ಬಿಚ್ಚಿದ ಕೇಶರಾಶಿಯನ್ನು ಕಟ್ಟಿಕೊಳ್ಳುವೆ. ಹಾಗಿಲ್ಲದ ಪಕ್ಷದಲ್ಲಿ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲಿ ಬಿದ್ದು ಸಾಯುವೆನು. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈ ನನ್ನ ತಂಗಿಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲೇ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಗ ಅಭಿಪ್ರಾಯ ಹೀಗಾಯಿತಲ್ಲ ಎಂದು ಕೇಳಿದನಷ್ಟೆ. ಅವಳು ಹೇಳಿದ್ದನ್ನು ನೀನು ಕೇಳಿದಲ್ಲ. ಬಿಡು. ಏಕೆ?
ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗಂತೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಪಾಲಿಸುವುದು ನಿಮ್ಮಗಳ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಿಕೊಳ್ಳಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ ಅಬ್ಬಾ, ಸಂಬಂಧವಿಲ್ಲದೆಂದು ಪುರಸಭೆಯಲ್ಲಿ ಬಂಡ ದುಶ್ಯಾಸನ ಗುಂಡಿಗೆಯ ಬಿಸಿ ರಕ್ತದಿಂ ಬಂಡ ದುಶ್ಯಾಸನ ಗುಂಡಿಗೆಯ ಬಿಸಿ ರಕ್ತದಿಂ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟಿಸುವೆನೆನುತಂ ಗನಗದ ದಂಡದಿಂ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆನೆನುತಂ ನುಡಿದೆಯೋ ಗಂಡುಗಲಿ ನೀನೆಂದು ಡಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯಳಿಹೆಯೋ ಇಡಿಂಬ ಮನೋಹರ. ಅಡಗಲಿ ಈ ನಿನ್ನ ಕೂವ ಕಂಠದ ಕರುಳರಿಯುವ ಬಿರುನುಡಿ. ಕಣ್ಣೀರ ಕರೆಯದಿರುವಲ್ಲವೇ? ಈ ನಿನ್ನ ಕಣ್ಣೀರ ಕಂಬನಿಗೆ ಬದಲಾಗಿ ಆಗ ಹೆಂಡಂದಿರ ಕಣ್ಣಲ್ಲಿ ಶತಸಹಸ್ರಾರು ಮಿಡಿಗಂಬನಿಯೇ ಕರೆಸುವೆ. ಕಾಲನೇ ಕೌರವರಿಗೆ ಬೆಂಬಲವಾಗಿ ನಿಲ್ಲನೆ. ಕಾಲಕಿ ಕಾಲಕಿ ಕುರು ಸಮುದ್ರವ ಸೆಳೆದು ತರುವೆ ನಾವು ದುರುಳ ದುರ್ಯೋಧನ ದುಶ್ಚಾಸನೆಂಬ ದೊಡ್ಡ ಕೇಟಗಳ ಮಗದ ದುಶ್ಚಾಸನನ ಒಡಲ ಕೊಡಿಗೊಟ್ಟಿ ಪಾತಕಿ ದುರ್ಯೋಧನನ ತೊಡೆಯ ದೃಪದ ಸುತೆ ಕಟ್ಟುವೆ ಈ ನಿನ್ನ ಬಿಚ್ಚಿದ ಮುಡಿಯ ಪಡೆದಿರು ನೀವೆತೆಯ. ಏ ನರಕಮರ್ದನ ಭೀಮಸೇನ ಕೇಳೆನ್ನ ಕೊನೆಯ ಅಭಿಮತ. ಬಲಶೋನ್ನತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕತಲಗಳನ್ನು ಹಣಗಳನ್ನು ಕೆಡಗಿ ರಣದೋಮುಗಿಸಿಕೊಳ್ಳುವೆ ರಣದೋಮುಗಿಸಿಕೊಳ್ಳುವೆ. ಬಲಶೋನ್ನತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕತಲಗಳನ್ನು ಕೊಚ್ಚಿ ಹಣಗಳನ್ನು ರಣದೋಮುಗಿಸಿಕೊಳ್ಳುವೆ ರಣದೋಮುಗಿಸಿಕೊಳ್ಳುವೆ. ಪಾಂಡವರ ರಸಿಯ ತುರುವನ್ನು ಮುಟ್ಟಿದ ಕೆಂಡ ಕೌರವರ ಗುಂಡಿಗೆ ಸೇಳೆ. ಪಾಂಡವರ ರಸಿಯ ತುರುವನ್ನು ಮುಟ್ಟಿದ ಕೆಂಡ ಕೌರವರ ಗುಂಡಿಗೆ ಕಂಡ ಎಲುಬುಗಳ ಕೊಂಡರಿಸಿ ರಣ ಕಂಡಿಗೌತನವ ಮಾಡಿಸುವೆ. ಕಂಡ ಎಲುಬುಗಳ ಕೊಂಡರಿಸಿ ರಣ ಕಂಡಿಗೌತನವ ಮಾಡಿಸುವೆ. ತನ್ಮಯ ಆರ್ಭಟಿಸಿ ಭೀಮದ ಗದೆಯ ಪ್ರಸಂಗತ್ವವನ್ನು ತೋರ್ಪಡಿಸಿ ತನ್ಮಯ ಆರ್ಭಟಿಸಿ ಭೀಮನ ಗದೆಯ ಪ್ರಸಂಗತ್ವವನ್ನು ತೋರ್ಪಡಿಸಿ ಸರ್ಪದಿನ್ನರವ ಕುರುಬಳರ ಕಾಲುಗಳ ಬಿಡಿದು ಸರ್ಪದಿನ್ನರವ ಕುರುಬಳರ ಕಾಲುಗಳ ಬಿಡಿದು ಗಿರ ಗಿರನ ಗಿರ ಗಿರನ ಗಿರಗೆ ಕಂಪರಿಸುವೆ. ಬಲಶೋನ್ನತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕತಲಗಳನ್ನು ಕೊಚ್ಚಿ ರಣದೋಯಿಸಿಕೊಳ್ಳೆ ರಣದೋಯಿಸಿಕೊಳ್ಳೆ. ಏ ನರಕಮರ್ದನ ಭೀಮಸೇನ ಗುರುಕುಲದ ಬೇರನ್ನು ಕಿತ್ತೊಗೆಯಲು ಸಂಧಿಯನ್ನು ನಿರಾಕರಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬಾ. ಭೀಮಸೇನ ಭೀಮಸೇನ ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಹಿಂದೆ ನಮಗೆ ನಾನಾ ರೀತಿಯ ಕಷ್ಟ ಕ್ಲೇಶಗಳುಂಟು ಮಾಡಿದ ಆ ಪಾಷಾಂಡಿಗಳ ಸಂಧಿಯೇ ಪಾಲಾಕ್ಷನಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದೆ ನಾನ್ ವಿಜಯನೆಂಬ ಹೆಸರೋ. ಕೃಷ್ಣ ವಾಸುದೇವ ಹರಿಗಳ ಹತಗೈಯಲ್ ಅಭಿತೋ ಸಾದಿಂದಿಯ ಹರಿಗಳ ಹತಗೈಯಲ್ ಅಭಿತೋ ಸಾದಿಂದಿಯ ಅನುಜರು ಈ ಪರಿಗೊಯ್ಯುವುದು ತರವೆ ಧರ್ಮಜನೇ. ಕೃಷ್ಣ
ವಾಸುದೇವ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಾಂದ್ರವಾಗಿ ಉಳಿಯಬೇಕಾದ್ರೆ ಯುದ್ಧವು ನಡೆಯಲೇಬೇಕು. ಅರ್ಜುನ ಅರ್ಜುನ ಧರ್ಮನಂದನ ಪರಮಾತ್ಮ, ಧರ್ಮನಂದನ ಪರಮಾತ್ಮ, ನಿನ್ನ ಮಾತೃ ಮಮಕಾರಕ್ಕೆ ಸಿಕ್ಕಿ ಅಣ್ಣನ ಮಾತಿಗೆ ತಲೆಬಾಗಿದರು. ಆದರೆ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಉಕ್ಕಿ ಉಕ್ಕಿ ಹರಿಯಲಾರಂಭಿಸಿದೆ. ಹೌದು ಪರಮಾತ್ಮ. ಪರಮಾತ್ಮ, ಹರಿ ಸಾರ್ವಭೌಮನನ್ನು ಮೊರೆಯಿಟ್ಟು ಬೇಡುವೆನು. ಪರಮಾತ್ಮ, ಧರ್ಮನಂದನ ಹರಿ ಸಾರ್ವಭೌಮನನ್ನು ಮೊರೆಯಿಟ್ಟು ಬೇಡುವೆನು. ಕರುಣದಿಂಪಾಲೆಸೆಯ ಕೃಷ್ಣ. ಪರಮಾತ್ಮ ಧರ್ಮನಂದನ ಕಾನನದ ವಾಸದ ಏನೆಲ್ಲ ಅನುಭವಿಸಿದೆವೋ. ಪರಮಾತ್ಮ, ಕಾನನದ ವಾಸದ ಏನೆಲ್ಲ ಅನುಭವಿಸಿದೆವೋ. ಸ್ವಾನಕ್ಕೂ ಬೇಡ ತಂದೆ ಈ ಪರಿಯ ದೈನ್ಯತೆಯೋ. ಪರಮಾತ್ಮ, ಸ್ವಾನಕ್ಕೂ ಬೇಡ ತಂದೆ ಈ ಪರಿಯ ದೈನ್ಯತೆಯೋ. ಹರಿ ಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನು. ಕರುಣದಿಂಪಾಲೆಸೆಯ ಕೃಷ್ಣ. ಪರಮಾತ್ಮ, ಧರ್ಮನಂದನ ಮರು ಜನ್ಮ ನೀಡಿದರೆ ನನಗೆ ನರ ಜನ್ಮ ಬೇಡವಯ್ಯ. ಪರಮಾತ್ಮ, ಮರು ಜನ್ಮ ನೀಡಿದರೆ ನನಗೆ ನರ ಜನ್ಮ ಬೇಡವಯ್ಯ. ನರ ಜನ್ಮ ನೀಡಿದರು ಬೇಡ ಇರಿ ಅಣ್ಣನ ಸ್ಥಾನ. ಪರಮಾತ್ಮ, ನರ ಜನ್ಮ ನೀಡಿದರು ಬೇಡ ಇರಿ ಅಣ್ಣನ ಸ್ಥಾನ. ಹರಿ ಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನು. ಕರುಣದಿಂಪಾಲೆಸೆಯ ಕೃಷ್ಣ. ಪರಮಾತ್ಮ, ಧರ್ಮನಂದನ ನೀನು ನಮ್ಮ ಸಮಸ್ತ ವಿಚಾರವನ್ನು ಅರಿತ ಪ್ರಭು. ನೀನು ಇನ್ನು ಮುಂದೆ ನಿಮ್ಮ ಚಿತ್ತವಿದ್ದಂತಾಗಲಿ. ಪರಮಾತ್ಮ, ಧರ್ಮನಂದನ ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನ ಕಣ್ಣೀರಿನ ಕಾಲುವೆಯು ಬತ್ತಿ ಹೋಗಲೇಬೇಕು. ಈ ಸಂಧಾನಕ್ಕಾಗಿಯೇ ನಾಳಿನ ಕುರುಸಭೆ. ಅಣ್ಣ, ಧರ್ಮರಾಯನ ಮಾತನ್ನು ಕೇಳಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ನಿಮ್ಮಲ್ಲಿ ಸೆರಗೊಡ್ಡು ಬೇಡಿಕೊಳ್ಳುವೆ. ತಂಗಿ, ಚಿಂತೆ ಪಡದಿರು ನೀ, ಶಾಂತಿಯ ತಾಳ ಸದಹೇ ನಿನ್ನಯ ಮನದ. ಚಿಂತೆ ಪಡದಿರು ನೀ. ತಂಗಿ,
ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ತಂಗಿ ಪರಮಾತ್ಮ ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಮರೆವನ ನಿಮ್ಮನು ಮುರವೈ ಮರೆವನ ನಿಮ್ಮನು ಮುರವೈ ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ ಖಂಡಿತವಾಗಿಯೂ ತಂಗಿ ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ ನಿಮ್ಮಯ ಹೇಳಿಗೆಗಾಗಿಯೇ ಮರೆತಿಹೆ ವಿಶ್ರಾಂತಿ ತಂಗಿ ನಿಮ್ಮಯ ಹೇಳಿಗೆಗಾಗಿಯೇ ಮರೆತಿಹೆ ವಿಶ್ರಾಂತಿ ವಿಜಯ ನಿಮಗಿಂದು ಒದಗಿ ಬಂದಿರು ಚಿಂತೆ ಪಡದೆ ನಿಶ್ಚಿಂತೆ ಇರು ಚಿಂತೆ ಪಡದಿರು ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಚಿಂತೆ ಪಡದಿರು ನೀ ಮದಿಸಿದ ಕೌರವನ ಮೂಲವ ಸಂಹರಿಸಿ ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ ಪರಮಾತ್ಮ ತಂಗಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನನ ದರ್ಪ ಮುರಿಯುವೆ ಕಪಿಧ್ವಜದ ದಿಗ್ವಿಜಯದ ಮೆರೆದು ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದಹೇ ನಿನ್ನಯ ಮನದ ಚಿಂತೆ ಪಡದಿರು ನೀ ದೃಪದಳ ಚಿಂತೆ ಪಡದಿರು ನೀ ದೃಪದಳ ಚಿಂತೆ ಪಡದಿರು ನೀ ತಂಗಿ ಅಣ್ಣ ನಾನು ಆ ದುರ್ಯೋಧನ ಸಭೆಗೆ ಹೋಗಿ ಸರ್ವ ಪ್ರಕಾರದಿಂದಲೂ ಆತನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವನು ಅದಕ್ಕಾಗಿ ನಿನ್ನ ಪತಿಗಳಾದ ಭೀಮಾರ್ಜುನರ ಕೋಪವನ್ನು ಕೆರಳಿಸುವ ಭಾರ ನಿನ್ನದೂ ತಂಗಿ ಹಾಗೆ ಆಗಲಿ ಅಣ್ಣ ಶಕುನಿ ನಿನ್ನ 99 ಮಂದಿ ಸಹೋದರರನ್ನು ಕಾರಾಗೃಹದಲ್ಲಿಟ್ಟುವ ದುರ್ಯೋಧನನು ಅನ್ನ ನೀರು ಇಲ್ಲದೆ ನರಳಿಸಿ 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 ಕೊಂದನಲ್ಲ. ಆ ದುರ್ಯೋಧನನ ವಂಶವನ್ನು ನಾಶ ಮಾಡುವೆನೆಂದು ಶಪಥಗೈದೆಯಲ್ಲ ಶಕುನಿ. ಏಕೆ ಚಿಂತಿಸುತ್ತಿರುವೆ? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ಶಕುನಿ ನಿನ್ನ ಶಪಥ? ಏನಿ ಕುಕ್ಸಿ ಬಗೆವ ಕುಹಕ ಕಂಠದ ಕರ್ಕಶ ಕೇಕೆ ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ ನೃತ್ಯ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಸಿ ಕಥೆಯ ಪ್ರವೀಣ ಮಾತ್ಸರ್ಯದ ಮಹಾನ್ ನಿಪುಣ ಈ ಸೋಬಲ ರಾಜ ಶಕುನಿಯೊಡನೆ
ನಿಮ್ಮಗಳ ಸರಸ ಸಲ್ಲಪ ಓ ನನ್ನ ವಂಶಕ್ಷಯಕ್ಕೆ ಕಾರಣನಾದ ದುರಳ ದುರ್ಯೋಧನನೇ ಕೇಳೋ. ಅಂದು ನಿರಪರಾಧಿಗಳಾದ ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಶಿಕ್ಷೆಯನ್ನು ನೆನೆಸಿಕೊಂಡರೆ ಅಪ್ಪ, ನನ್ನ ರಕ್ತವು ಕುದಿಯುತ್ತಿರುವುದು ದುರ್ಯೋಧನ, ನನ್ನ ರಕ್ತವು ಕುದಿಯುತ್ತಿರುವುದು. ಅಂದು ನಿರಪರಾಧಿಗಳಾದ ನನ್ನ 99 ಮಂದಿ ಹತಭಾಗ್ಯ ಸಹೋದರರಿಗೆ ನೀನು ನೀಡುತ್ತಿದ್ದ ದಿನಕ್ಕೊಂದು ಹಿಡಿ ಅನ್ನ, ಒಂದು ಒಳಲೆ ನೀರನ್ನು ನನ್ನವರೆಲ್ಲ ನನ್ನೊಬ್ಬನಿಗೆ ಕೊಟ್ಟು ಉಳಿದವರೆಲ್ಲ ಒಬ್ಬೊಬ್ಬರಾಗಿಯೇ ಹತರಾದರು. ದುರ್ಯೋಧನ ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಟಲದಿಂದ ಅಳಿಯದೆ ಉಳಿದು ನಿರಂತರ ಬಡವಾಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕುಂದಿ ಕೃಶವಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿಯಲು ಅಸಾಧ್ಯ. ದುರ್ಯೋಧನ, ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿಯಲು ಅಸಾಧ್ಯ. ದುಷ್ಟ ದುರ್ವಿಧಿಯ ಹಟ್ಟಾಸದಿಂದ ದುರುಳನಾಗಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ಕರೆದು ಆದರಿಸಿ ಸತ್ಕರಿಸಬೇಕಾದ ಸೋದರ ಮಾವನನ್ನೇ ಕೆಣಕಿ ಕಠೋರ ಋಷವನ್ನಾಗಿಸಿದ ಕುರುಕುಲ ಕೀಟವೇ ಕೇಳು. ನಾನು ಕೂಡ ನಿನ್ನಂತೆಯೇ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಕಲ ಸಾಮಂತ ರಾಜರುಗಳಿಂದ ಓಲೈಸಿಕೊಂಡು ಸಾಮ್ರಾಟನಾಗಿ ಮರೆಯಬಹುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು. ಸುಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ ಕೌರವೇಶ್ವರ, ಅಧಿಕಾರ ಬಲವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವೆಯಾ? ಎಷ್ಟು ದಿನ ಈ ನಿನ್ನ ಅಧಿಕಾರ? ಇನ್ನೆಷ್ಟು ದಿನ ಈ ನಿನ್ನ ಅಧಿಕಾರ? ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಯೋಧನ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಯೋಧನ, ದರೆಯಾಳೋ ಆಸೆ ಇದೆ ನಿನ್ನ
ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲೆಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶಿವನ ಶೂರಧನುವೆ ಇಳಿದು ನಿಲ್ಲೋ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಪಾಪ ಕರ್ಣ ಶೂರಧನುವ ಹಿಡಿದು ನಿಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು. ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ ದುರ್ಯೋಧನ, ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು, ಮೋಸಗಾರರನ್ನು ಮೋಸಗಾರರನ್ನು ಅದರಲ್ಲಿಯೂ ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ಆಯೋಕ್ತಿಯನ್ನನುಸರಿಸಿ ಕುರುಕ್ಷೇತ್ರ ರಣರಂಗದಲ್ಲಿ ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿಗೆಳೆದು ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸುವೆನು, ರಕ್ತದ ಕೋಡಿಯಲ್ಲಿ ಮುಳುಗಿಸುವೆನು. ಅಳಬೇಡಿರಿ ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನರುಂಡಗಳಿಂದ ನರಕದಲ್ಲಿ ನಿಮಗೆ ನೀರಾಜನವನ್ನು ಮಾಡಿಸುವೆನು, ನೀರಾಜನವನ್ನು ಮಾಡಿಸುವೆನು. ಅಳಬೇಡಿ ಅಳಬೇಡಿ ಸಹೋದರರೇ, ಅಳಬೇಡಿರಿ. ದುರ್ಯೋಧನ ದುರ್ಯೋಧನ, ನೀನು ಮಾಡಿದ ಮೋಸವನ್ನು ನೆನೆಸಿಕೊಂಡರೆ ಅಪ್ಪ ನನ್ನ ದೇಹವು ದಗದಗನೆ ಹತ್ತಿ ಉರಿಯುತ್ತಿರುವುದು, ದಗದಗನೆ ಹತ್ತಿ ಉರಿಯುತ್ತಿರುವುದು. ದಗದಗ ದಗದಗ ದಗದಗನೆ ಎದ್ದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗನೆ ಎದ್ದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹರಡಿದ ದ್ವೇಷವು ಎಲ್ಲೆಲ್ಲೋ ಉಳಿಯುವುದೆಂತೋ ಕುರುವಂಶಜರ. ಶಿವನ ಹರಡಿದ ದ್ವೇಷವು ಎಲ್ಲೆಲ್ಲೋ ಉಳಿಯುವುದೆಂತೋ ಕುರುವಂಶಜರು. ದಗದಗ ದಗದಗ ದಗದಗನೆ ಎದ್ದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹೊಸದಿ ನಮ್ಮನ್ನು ಕುರುಪದಿ ತಂದನು, ಹಸ್ತಿನಾವತಿಯ ಸೆರೆಯೊಳಗೆ ಇಟ್ಟನು. ಶಿವನ ಹೊಸದಿ ನಮ್ಮನ್ನು ಕುರುಪದಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರ 100 ನಾವು, ನಮಗೊದಗಿದ್ದು ಸೆರೆಮನೆಯೊಳು ಸಾವು. ಅಣ್ಣ ತಮ್ಮಂದಿರು 100 ನಾವು, ನಮಗೊದಗಿದ್ದು ಸೆರೆಮನೆಯೊಳು ಸಾವು. ದಗದಗ ದಗದಗ ದಗದಗನೆ ಎದ್ದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ.
ಓರ್ವರಲ್ಲೊಬ್ಬನೇ ಉಳಿದಿಹನೀಗ ತೀರಿಸಲು ದರ ಸಾಲವ ಬೇಗ ಸುಯೋಧನ ಓರ್ವರಲ್ಲೊಬ್ಬನೇ ಉಳಿದಿಹನೀಗ ತೀರಿಸಲು ದರ ಸಾಲವ ಬೇಗ ಎಮ್ಮರವಾಗಿಯುವುದೆನ್ನಯ ಸೇಡು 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 ಎಮ್ಮರವಾಗಿಯುವುದೆನ್ನಯ ಸೇಡು ವಸಾಣವೆನಿಪದು ಕೌರವ ನಾಡು ಎಮ್ಮರವಾಗಿಯುವುದೆನ್ನಯ ಸೇಡು ವಸಾಣವೆನಿಪದು ಕೌರವ ನಾಡು ದಗದಗ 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 ನೆತ್ತಿದೆ ಸಜ್ವಾಲೆ ದಯಿಸುತ್ತಿರುವುದು ಲೋಕ ಕರಾಳೆ ದಗದಗ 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 ದುರ್ಯೋಧನ ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ಉಂಟಾಗುವ ಹಿಂಸೆಯು ಅತಿ ಭಯಾನಕವಾದುದು ಅತಿ ಭಯಾನಕವಾದುದು ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ಹಂಬಲಿಸುತ್ತಾ ನಿನಗಾಗಿ ನಿಟ್ಟುಸಿರು ಬಿಡುವವರಿಲ್ಲದಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನು ತೋರಿಸುವವರೆಗೆ ಈ ಸೋಬಲರಾಜ ಶಕುನಿಗೆ ಎಲ್ಲಿ ಹೋದ ಶಾಂತಿ ಅದೆಲ್ಲಿ ಹೋದ ಶಾಂತಿ ನರಕದ ಮಾರ್ಗ ನಿನಗೆ ಶಕುನಿ ಸುಯೋಧನ ನಿನಗೆ ಪರಮ ವೈರಿಗಳಾದ ಪಾಂಡವರನ್ನುವಷ್ಟರಲ್ಲಿ ಅದೇಕೆ ಹಸಿದ ಹೆಬ್ಬುಳಿಯಂತೆ ಬಿಡುವೆ ಸುಯೋಧನ ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ ಚಿಂತೆ ಏಕೆ ಕುರುರಾಜ ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳು ಬಲಗಳಿಂದ ಆ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆ ಆದರೆ ಅಜ್ಞಾತಿ ಹಿಂಸೆ ಸ್ವಯಂ ಕಲಹ ಇದು ಉಚಿತವೇ ಮಾವ ಸುಯೋಧನ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ ಅವನ ಮಾತು ಪರಿಗ್ರಾಹ್ಯವಲ್ಲ ಬಿಡು ಅಡ್ಡ ನಾನು ನೋಡಿ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯ ಅಗ್ರಜ ಅಣ್ಣ ನಾನು ನೋಡಿ ಬಂದೆ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯ ಬಿದುರಾನ ಮನೆಯೋಳು ಅದಮನು ತಿಂಡಿ ಬಿದುರಾನ ಮನೆಯೋಳು ಅದಮನು ತಿಂಡಿಯ ಬಿದುರಾನ ಮನೆಯೋಳು ಅದಮನು ತಿಂಡಿಯ ಪಡುಳದಿ ಬುಂದಿಸಿ ಮುದದಿ ಬರುವನಂತೆ ಅಗ್ರಜ ಪಡುಳದಿ ಬುಂದಿಸಿ ಮುದದಿ ಬರುವನಂತೆ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯ ಅಗ್ರಜ ಬಲ್ಲ ಗೈದ ಪರಿಯ ಎಲ್ಲ ಬಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ಅಗ್ರಜ ಬಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ಇಲ್ಲದೆನ್ನ ಮನವು ನಿಲ್ಲದೆನ್ನ ಮನವು ತಳ್ಳನೆ ಪುದಣ್ಣ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯ ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತಣ್ಣ ಶಾಂತಿ ಸಂಧಾನ ಯಾರಿಗೆ ಶಾಂತಿ ಯಾರಿಗೆ ಸಂಧಾನ ಏನು ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ ಬರಲಿ ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು ಸಹೋದರ ಅಗ್ರಜಾನುಜಕ್ಕೆ ಯದು ನಂದನನೋ ಅಗ್ರಜ ಅಗ್ರಜಾನುಜಕ್ಕೆ ಯದು ನಂದನನೋ ದರಿದ್ರಾನ್ವಿತ ಗೆಳೆಯ ಗನಕುಟೀರಕ್ಕೆ ಹೋಗಿರ್ತಾನೈ
ಅಗ್ರಜ ಹೋದ್ರು ಗನಕು ತೀರಕ್ಕೆ ಹೋಗಿರ್ದನೈ ಸೈತಲ ತದಳವು ಎನಗೆ ಅಗ್ರಜ ಅಗ್ರಜ ಹೋದ್ರು ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವಂತಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನ ಮನೆಯನ್ನು ವಿದುರನ ಮನೆಯನ್ನು ಪ್ರವೇಶಿಸಿರುವನು. ಎಷ್ಟೊಂದವ ಹೇಳನ ಅಣ್ಣ, ಎಷ್ಟೊಂದವ ಹೇಳನ. ಅವ ಹೇಳನವಲ್ಲ ಸಹೋದರ, ಯದುಪತಿಯು ಭಕ್ತಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮತ್ಯಾರಿರುವರು? ಈ ದಿನ ಆತನ ಸತ್ಕಾರವನ್ನು ಮುಗಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವನು. ಚಿಂತಿಸಬೇಡ ಸಹೋದರ, ನೀನನ್ನು ನಡೆ ಸಹೋದರ. ದುರಾತ್ಮರಾದ ದ್ರೋಹಿಗಳ ದುರಾತ್ಮರಾದ ದ್ರೋಹಿಗಳ ಬಲವ ಮುರುಗಲೇಖನ ಕೊಂಡರನ್ನು ವೇದಿಸಿ ಕೊಂಡರನ್ನು ವೇದಿಸಿ ಚಲದಿ ಜಯಿಸಿ ಬರುವೆನ ದುರದಿ ಬೆರವ ಅದ ಮರನ್ನು ಸಿರವ ಬೆರವೆನ ದುರದಿ ಮೆರವ ಅದ ಮರನ್ನು ಸಿರವ ಕಡಿದು ಮೆರವೆನ ದುರಾತ್ಮರಾದ ದ್ರೋಹಿಗಳ ಮನವ ಮುರುಗಲೇಖನ ಮನವ ಮುರುಗಲೇಖನ ಮನವ ಮುರುಗಲೇಖನ ಕ್ಷಣ ಕ್ಷಣ ಅಗ್ರಜ ಹೋದರು ದುರಾತ್ಮರಾದ ದ್ರೋಹಿಗಳ ದುರಾತ್ಮರಾದ ದ್ರೋಹಿಗಳ ಮನವ ಮುರುಗಲೇಖನ ಕೊಂಡರನ್ನು ಭೇದಿಸಿ ಚಲದಿ ಜಯಿಸಿ ಬರುವೆನ ಅಗ್ರಜ ಹೋದರು ಕೊಂಡರನ್ನು ಭೇದಿಸಿ ಚಲದಿ ಜಯಿಸಿ ಬರುವೆನ ಮರದಿ ಮೆರವಾದ ಮರನ್ನು ಸಿರವ ದುರದಿ ಮೆರವಾದ ಮರನ್ನು ಸಿರವ ಕಡಿದು ಮೆರವೆ ದುರಾತ್ಮರಾದ ದ್ರೋಹಿಗಳ ಮನವ ಮುರುಬೆನೆ ಕ್ಷಣ ಮನವ ಮುರುಬೆನೆ ಕ್ಷಣ ಮನವ ಮುರುಬೆನೆ ಕ್ಷಣ ಈ ಕ್ಷಣ ನಾನೇ ಕ್ಷಣ ಕೌರವರ ರಾಜ ಮರ್ಯಾದೆಯನ್ನು ಧಿಕ್ಕರಿಸಿ ಓರ್ವ ದಾದಿ ಪುತ್ರನ ಮನೆಗೆ ಹೋಗಿರುವವನಿಗೆ ಸತ್ಕಾರವೇ ಛೇ ಅಪಮಾನಕರ. ಈ ಸತ್ಕಾರವು ಈ ಸಂಧಿಯು ನನಗೆಂದೆಂದಿಗೂ ಒಪ್ಪದು. ಸಹೋದರ ಮಾವ, ನನ್ನ ಸಹೋದರನ ಕೋಪವನ್ನು ಶಮನ ಮಾಡುವುದು ನನಗೊಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ಮಾವ, ಮೊದಗಜಗಳಷ್ಟಾದರೂ ಸಿಂಹಕ್ಕೆ ಸರಿಸಾಟಿಯಾಗಬಹುದಲ್ಲವೇ? ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲಿ ಅಥವಾ ನಿರಾಕರಿಸಲೇ ಮಾವ? ಸುಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ದಾಸಿ ಪುತ್ರನ ಮುರುಕು ಜೋಪಡೆಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ಭಕ್ತಿ ವೈರಾಗ್ಯದ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಮಾವ, ಕೃಷ್ಣನಲ್ಲಿ ಇಷ್ಟೊಂದು ಕೋಪವೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಅವತರಿಸಿರುವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತನೆಂದು ಪೂಜಿಸುವವರೋ ಅವರನ್ನೇ ಧ್ವಂಸ ಮಾಡುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಎಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ನೆಪ ಮಾತ್ರಕ್ಕೆ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ಸಿಂಹಾಸನದ ಮೇಲೆ ಕೂರಿಸಿ ರಾಜ್ಯ ಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡನಲ್ಲವೇ? ಇಂಥವನಿಗೆ ಮನ್ನಣೆಯೇ ಕುರು ರಾಜ. ಹಾಗಾದರೆ ಆ ದಿನ ನನ್ನೇಕೆ ದ್ವಾರಕೆಗೆ ಕಳಿಸಿದೆ? ಹೋ ನಂದ ಗೋಪಾಲನ ಮನೆಯ ಬಾಗಿಲು ನಿಂತು ಕಾಯುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು. ಅದೇನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಗ ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಅದರೊಡನೆ ಸರಸವಾಡಬಹುದಲ್ಲವೇ ಸುಯೋಧನ? ಕೃಷ್ಣನಿಗಿಂತ ಅವನ ವಿಜಯೋನ್ನತವಾದ ಸೈನ್ಯವು ನಿನಗೆ ಹೆಚ್ಚಿನ ಅವಶ್ಯಕವಾಗಿತ್ತು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ಹೇಳಬೇಕಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು. ಮಾವ, ಕೃಷ್ಣನು
ನೀನು ಹೇಳುವಂತಹ ವಂಚಕನೇ ಇರಬಹುದು. ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಸುಯೋಧನ, ಪಾಂಡವರನ್ನು ಶ್ರೀಕೃಷ್ಣನಿಂದ ಬೇರ್ಪಡಿಸಲಾಗದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ಒಂದು ವೇಳೆ ನೀನು ಸಂಧಾನಕ್ಕೆ ಸಮ್ಮತಿಸಿ ಅವರಿಗೆ ರಾಜ್ಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಮತ್ತಿನ್ನೇನಯ್ಯ. ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾತನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಒಂದು ವೇಳೆ ಪಾಂಡವರಿಗೆ ರಾಜ್ಯದ ಅಗತ್ಯವಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಶೋಭನ ರಾಜ. ಸಿಗುವೆಂ ಕ್ಷಣದಲ್ಲಿ ಪಾಂಡವರ, ಎಲ್ಲಿ ಹೋದರೇನು ನಿಮ್ಮ ಉಳಿದ ಚಕ್ರವರ್ತಿಯಾದ ಎನ್ನ ಕೆಳಗೆ ಮನಾನ್ವಂತ ದುರುಳ ದೂತ. ಸಿಗುವೆಂ ಕ್ಷಣದಲ್ಲಿ ಪಾಂಡವರ, ಸಿಗುವೆಂ ಕ್ಷಣದಲ್ಲಿ ಪಾಂಡವರ, ಎಲ್ಲಿ ಹೋದರೇನು ನಿಮ್ಮ ಉಳಿದ ಚಕ್ರವರ್ತಿಯಾದ ಎನ್ನ ಕೆಳಗೆ ಮನಾನ್ವಂತ ದುರುಳ ದೂತ. ಸಿಗುವೆಂ ಕ್ಷಣದಲ್ಲಿ ಪಾಂಡವರ. ಭೀಮನುಡನ ತೆಗೆದು ಸೀಳುತ್ತ ಆ ಕರುಳ ಬಗೆದು ರಕ್ತ ಕುಡಿಯುತ್ತ ಪಾಪನ ಎದೆಯನ್ನು ಬೆಚ್ಚಿ ಆ ಭೀಮನುಡನ ತೆಗೆದು ಸೀಳುತ್ತ ಆ ಕರುಳ ಬಗೆದು ರಕ್ತ ಕುಡಿಯುತ್ತ ಪಾಪನ ಎದೆಯನ್ನು ಬೆಚ್ಚಿ ಬರದಿ ನಾಮೆರೆದು ಜಲದಿ ನಾಮೆರೆದು ವೈರಿ ಮದವನು ನಾ ಮುರಿವೆ. ಬರದಿ ನಾಮೆರೆದು ಜಲದಿ ನಾಮೆರೆದು ವೈರಿ ಮದವನು ನಾ ಮುರಿವೆ. ಗೆಲ್ಲುವೆ ಗಳಿಸುವೆ ಬಲ ಬಲ ಬಲ. ನಾನೀಗ ಸಿಗುವೆಂ ಕ್ಷಣದಲ್ಲಿ ಪಾಂಡವರ, ಎಲ್ಲಿ ಹೋದರೇನು ನಿಮ್ಮ ಉಳಿದ ಚಕ್ರವರ್ತಿಯಾದ ಎನ್ನ ಕೆಳಗೆ ಮನಾನ್ವಂತ ದುರುಳ ದೂತರ. ಸಿಗುವೆಂ ಕ್ಷಣದಲ್ಲಿ ಪಾಂಡವರ. ನಾನೆಂದು ಬಲು ಮುದದಿ ಮೆರೆದು ನಲಿಯುತ್ತ ಗೌರವೇಶ ನನ್ನ ಕೆಳಗೆ ಜರಿದು ನಲಿಯುತ್ತ ವೇಷದ ಸಮರವ ಸಾರಿ. ನಾನೆಂದು ಬಲು ಮುದದಿ ಮೆರೆದು ನಲಿಯುತ್ತ ಗೌರವೇಶ ನನ್ನ ಕೆಳಗೆ ಜರಿದು ನಲಿಯುತ್ತ ವೇಷದ ಸಮರವ ಸಾರಿ. ಕೃಷ್ಣನು ವೀರ ಎಂಬ ಧೈರ್ಯದಲ್ಲಿ ರಾಜ್ಯದ ಆಸೆಯಲ್ಲಿ ಬೀಗುತ್ತಿರೆ. ಕೃಷ್ಣನು ವೀರ ಎಂಬ ಧೈರ್ಯದಲ್ಲಿ ರಾಜ್ಯದ ಆಸೆಯಲ್ಲಿ ಬೀಗುತ್ತಿರೆ. ಗೆಲ್ಲುವೆ ಗಳಿಸುವೆ ಪಡ ಪಡ ಪಡ. ನಾನೀಗ ಸಿಗುವೆಂ ಕ್ಷಣದಲ್ಲಿ ಪಾಂಡವರ, ಎಲ್ಲಿ ಹೋದರೇನು ನಿಮ್ಮ ಉಳಿದ ಚಕ್ರವರ್ತಿಯಾದ ಎನ್ನ ಕೆಳಗೆ ಮದಾನ್ಮತ್ತ ದುರುಳ ದೂತರ. ಸಿಗುವೆಂ ಕ್ಷಣದಲ್ಲಿ ಪಾಂಡವರ, ಸಿಗುವೆಂ ಕ್ಷಣದಲ್ಲಿ ಪಾಂಡವರ, ಸಿಗುವೆಂ ಕ್ಷಣದಲ್ಲಿ ಪಾಂಡವರು. ಸರಿಯಾಗಿ ಹೇಳಿದೆ ಶೋಭನ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧೆಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ. ಅದೇನು ಮಾವ ನಿನ್ನ ಸಲಹೆ? ಸುಯೋಧನ, ಸಮಯ ಬಂದಾಗ ತಿಳಿಸುವೆನು. ಈಗ ಸಭೆಗೆ ವೇಳೆಯಾಯಿತು, ನಡೆ. ಆಗಲಿ ಮಾವ, ನಿನ್ನ ಸಲಹೆಯ ಹೊರತಾಗಿ ಮತ್ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವೋಣ. ನಡೆ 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 ಕುರುಕುಲ ಕೀಟವೇ ನಡೆ. ಕುರುಕುಲದ ರಣಕಲಿ, ರಣರಂಗದಲ್ಲಿ ನೀನಾಗುವೆ ನರಬಲಿ. ನೀನಾಗುವೆ ನರಬಲಿ. ಅಯ್ಯೋ ಮರುಳೆ, ಅಯ್ಯೋ ಮರುಳೆ. ಶಕುನಿ ಎಂಬ ಮೂರಕ್ಷರದ ಅರ್ಥವೇನೆಂಬುದನ್ನು ಬಲ್ಲೆಯ?
ಶಕುನಿ ಎಂಬ ಮೂರಕ್ಷರದ ಅರ್ಥವೇನೆಂಬುದನ್ನು ಬಲ್ಲೆಯಾ? ಶಾ ಎಂದರೆ ಶಕ್ತಿ ಪ್ರದಾಯಕವಾದ, ಕು ಎಂದರೆ ಕುರುಕ್ಷೇತ್ರ ಸಂಗ್ರಾಮದಲ್ಲಿ, ನೀ ಎಂದರೆ ನಿನ್ನಿಂದಲೇ ನಿಮ್ಮ ವಂಶದ ನಿರ್ಮೂಲನೆ ಮಾಡುವ ತನಕ. ಈ ಕಪಟ ಜೂತ ವಿಶಾರದನಾದ ಈ ಸೋಮಲರಾದ ಶಕುನಿಗೆ ಎಲ್ಲಿ ಹೋದು ಆನಂದ, ಆನಂದ ಆನಂದ. ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ, ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕೌರವ ಕುರಿಯನ್ನು ಕೊಬ್ಬಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ಯೋಧನಾ ಕೌರವ ಕುರಿಯನ್ನು ಕೊಬ್ಬಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿಯಿಂದಿರಿ ನೀವಿನ್ನೋ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿಯಿಂದಿರಿ ನೀವಿನ್ನೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಸೇಡಿನ ಸರ್ಪದ ಹೆಡೆ ಮೆಟ್ಟಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಹೆಡೆ ಮೆಟ್ಟಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡುತ್ತ ಆನಂದವನ ಹೊಂದುವೆ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡುತ್ತ ಆನಂದವನ ಹೊಂದುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಆನಂದ